ಎಜಿನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ತಾಲೂಕಿನ ಗದ್ದನಕೆರೆ ಕ್ರಾಸ್ ಸಮೀಪದ ಲಡ್ಡು ಮುತ್ಯ ದೇವಸ್ಥಾನದಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳ ರೈತರು ಭಾಗಿಯಾಗಿ ಕಬ್ಬು ಕಟಾವು ಹಂಗಾಮ ಪ್ರಾರಂಭವಾಗಿರುವುದರಿಂದ ರೈತರಿಗೆ ಆಗ್ತಾಯಿರುವ ಹಾನಿ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ರೈತ ಸಂಘದ ಮುಖಂಡ ಯಲ್ಲಪ್ಪ ಹೆಗಡೆ ಮಾತನಾಡಿ, ರೈತ ಎಲ್ಲ ಆಯಾಮದಲ್ಲಿ ಸೋಲನ್ನು ಅನುಭವಿಸ್ತಾ ಇದ್ದಾನೆ. ಈ ಭಾಗದಲ್ಲಿ ಹೆಚ್ಚು ಕಬ್ಬನ್ನು ಬೆಳೆಯುವುದರಿಂದ ಇದರ ಲಾಭ ಸಂಪೂರ್ಣ ಫ್ಯಾಕ್ಟರಿ ಅವರಿಗೆ ಆಗ್ತಾ ಇರುವುದು ಸೂಚನೀಯ ಸಂಗತಿ. ಆದ್ದರಿಂದ ರೈತರೆಲ್ಲರೂ ಕೂಡ ಸೇರಿಕೊಂಡು ತಮ್ಮ ಕಬ್ಬನ್ನು ಕಟಾವು ಮಾಡಬೇಕು ಅಂದರೆ ಬಾಂಡ್ ಪೇಪರ್ ಮೇಲೆ ಫ್ಯಾಕ್ಟರಿಯಿಂದ ಬರೆಸಿಕೊಂಡು ತಮ್ಮ ಕಬ್ಬನ್ನು ಕಳುಹಿಸಬೇಕು ಅಂತ ಮನವಿ ಮಾಡಿದರು. ಇನ್ನೊಬ್ಬ ಮುಖಂಡರು ಆದ ಲಿಂಗರಾಜ್ ವಾಲಿ ಅವರು ಪ್ರತಿ ಟನ್ಗೆ ಕಬ್ಬಿನಿಗೆ ಫ್ಯಾಕ್ಟರಿ ಅವರು 8-9 ಸಾವಿರ ರೂಪಾಯಿ ಲಾಭ ಪಡೆದಿದ್ದಾರೆ. ಆದರೆ ಲಾಭ ರೈತರಿಗೂ ಸ್ವಲ್ಪ ಮಟ್ಟಿಗೆ ಸಿಗಬೇಕಾದ್ರೆ ರೈತರೆಲ್ಲರೂ ಕೂಡಿಕೊಂಡು ನಷ್ಟವಾಗ್ತಾ ಇರುವ ತೂಕದಲ್ಲಿ ತಾವೆಲ್ಲರೂ ಕೂಡ ಸೇರಿಕೊಂಡು ಅಳತೆ ಮಾಪನ ಮಾಡಿಸಿಕೊಂಡು ಕಬ್ಬು ನೀಡಬೇಕು ಮತ್ತು ಚಾಪ ಕಾಗದ ಮೇಲೆ ಬರೆಸಿಕೊಂಡು ಕಬ್ಬನ್ನ ನೀಡಿ ತಾವು ತಮಗೆ ಸಿಗಬೇಕಾದ ಹಕ್ಕನ್ನ ತಾವೆಲ್ಲರೂ ಕೂಡ ಪಡೆಯಬೇಕು ಎಂದರು. ಅವನು ಅಟ್ಯಾಚ್ಮೆಂಟ್ ಮಾಡಿ ತಿಳುವಳಿಕೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಕಾರ್ಖಾನೆ ಬಗ್ಗೆ ತಿಳುವಳಿಕೆ ಕಾಯ್ದೆ ಕಾನೂನುಗಳ ಬಗ್ಗೆ ತಿಳುವಳಿಕೆ ಅದನ್ನ ಸಣ್ಣ ಬುಕ್ಲೆಟ್ ಕೊಡಿದ್ರೆ ಹೋಗಿ ರೈತರಿಗೆ ಹಿಂಗೆ ಕೊಟ್ಟೆವು. ಈಗ ಉದಾಹರಣೆ ನಾವು ಬುಕ್ಲೆಟ್ ಪಾಂಪ್ಲೆಟ್ ಬೇರೆ ಐತಿ, ಬಾಂಡ್ ಬೇರೆ ಐತಿ, ನಾವು ಬುಕ್ಲೆಟ್ನಾಗ ಬರ್ಬೇಕು ಬಾಂಡ್ ಮಾಡಿಸ್ಬೇಕು, ಇಂಧನಿಗೆ ಬಾಂಡ್ ಮಾಡಿಸ್ಬೇಕು, ಹಿಂಗೆ ಲಾಭ ಐತಿ, ಇಷ್ಟೇ ಲೋನ್ ಅವ್ರಿಗೆ ತೆಗಿತಾರೆ, ಇಷ್ಟೇ ಎತ್ತರ ತೆಗ್ದೈತಿ, ಇಲ್ಲಿ ತನಕ ನಮ್ಗೆ ಏನೈತಿ, ನಾವು ಬುಕ್ಲೆಟ್ ಥರ ಹಾಕಿ ಅದನ್ನು ನಾವು ಹಂಚಬೇಕು. ಒಬ್ಬ ಹಳ್ಳಿಗೆ ಪ್ರತಿಗಳ ತಾಜಾ ಸುದ್ದಿಗಾಗಿ ಎಜೆ ನ್ಯೂಸ್ 24x7 ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.